ಗೋಪತೆ ಹಿಂದಿನಿಂದ ಬಿತ್ತು ನನ್ನ ಮನೆ ಮೇಲೆ ದುಷ್ಟ ಕರಿನೇರಳು. ಭೂಪತಿ, ಶರಾವತಿ, ತಿರುಪತಿ, ಮುಂದೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಾ ಇದೀಯಾ? ಇನ್ನೂ ಕಾಲ ಮಿಂಚಿಲ್ಲ. ನೀವಿಬ್ರು ಹೂ ಅನ್ನೋದಾದ್ರೆ ನನ್ನ ಕಾಲು ಬೀಳ್ಬೇಕು. ನಾನು ಮೆಟ್ಟಿ ಬಿಟ್ಟು ಚಪ್ಪಲಿ ನಿಮ್ಮ ತಲೆ ಮೇಲೆ ಇಟ್ಕೋಬೇಕು. ಮಾತು ನಂದು, ತೀರ್ಮಾನ ನಿಂದು. ಬರ್ತೀನಪ್ಪ ಭೂಪತಿ, ಬರ್ತೀನಮ್ಮ ಶರಾವತಿ. ನೀನು ಮೆಟ್ಟಿ ಬಿದ್ದ ಚಪ್ಪಲಿನ ನಮ್ಮ ತಲೆ ಮೇಲೆ ಇಟ್ಕೊಳ್ಬೇಕು. ಹೊಟ್ಟೆ ಹಸುವಾದಾಗ ಊಟ ಸಿಗ್ಲಿಲ್ಲ ಅಂತ ಹೇಸಿಗೆಗೆ ಬಾಯಿ ಹಾಕುವ ಬುದ್ಧಿ ನಿನ್ನಂತ ಹಂದಿ ವಂಶದವರಿಗೆ ಇರುತ್ತೆ ವಿನಃ ಈ ಹುಲಿಗಲ್ವು ಹುಲಿ ಯಾವತ್ತಿದ್ರು ಬೇಟೆಗಾಗಿ ಕಾದು ಕುಳಿತಿರುತ್ತೆ. ನನ್ನ ಮಕ್ಕಳು ತಪ್ಪು ಮಾಡಿದ್ರೆ ನಿಜವಾಗಿದ್ರೆ ತಪ್ಪು ಮಾಡಿದ ಮಕ್ಕಳಿಗೆ ತಂದೆ ಕೊಡುವ ಶಿಕ್ಷೆಗೆ ಕಾದು ಕುಳಿತು ನೀನು ಕೆಲವಿಲ್ಲದ ನಿನ್ನ ನಾಲಿಗೆ ಮನ ಬಂದಂತೆ ಮಾತಾಡಿದೆ. ಇದಕ್ಕಾಗಿ ಪಶ್ಚಾತ್ತಾಪ ಪಡುವ ಕಾಲ ಬಂದೇ ಬರುತ್ತೆ. ನನ್ನ ಮಕ್ಕಳ ಹಟ್ಟದಾರಿ ತುಳಿಯಲು ನಿನ್ನ ಕೈವಾಡ ಇದ್ದಿದ್ದೆ ನಿಜವಾದ್ರೆ ನಿನ್ನ ಹೊತ್ತು ನೋಡಿ ಹೊತ್ತ ಹಾಕ್ತೀನಿ. ನಿನ್ನ ರುಂಡ ನೆಲಕೊಡಿಸ್ತೀನಿ. ಈ ಮಾತಿಗೆ ನಾನು ತಪ್ಪಿದ್ದೆ ನಿಜವಾದ್ರೆ ನೀ ನನ್ನಂತೆ ಬೀದಿ ಬಸವಿ ಜಾತಿಯವಳು ಅಂತ ತಿಳಿ. ಆಗ್ಲಿ, ಅದು ಹಾಗೆ ಹೋಗ್ಲಿ, ಅದನ್ನು ನಾನು ನೋಡ್ತೀನಿ. ಹುರ್ಗ